ಇಯರ್ಸ್ ಬ್ಯಾಕು ನಾವು ಬೋರ್ ಕೊಡಿಸ್ತೋ. ಈಗ ಬೋರ್ ಕೊಡಿಸಿ ಎಲ್ಲರೂ ಮಾವು ರೇಷ್ಮೆ ಇದೇ ಹಾಕ್ತಿರೋ, ಎಲ್ಲರೂ ಹಾಕಿದ್ದೆ ಟೊಮೊಟೊ ತರಕಾರಿ ಪರಕಾರಿ ಅದೇ ಹಾಕ್ತಿರೋ. ಅವೆಲ್ಲ ಏನಂದರೆ ಒಂದು ಸತಿ ರೇಟ್ ಸಿಗುತ್ತೆ, ಒಂದು ಸತಿ ರೇಟ್ ಸಿಗಲ್ಲ, ಎಲ್ಲ ಲಾಸ್ ಆಗುತ್ತೆ. ನಾವು ಅದು ಈ ಎಲ್ಲ ಮಾಡೋದು ಬಿಟ್ಟು ಬೇರೆ ಥರ ಯಾವ್ದಾದ್ರು ಮಾಡಬೇಕಲ್ಲ ಅಂತ ನಾನು ಫಸ್ಟು ಸುಮ್ಮನೆ ನೋಡೋ, ಹೊಸ್ದಾಗ ಏನಾದ್ರು ಮಾಡವ ಏನು ಎಲ್ಲ ಅದೇ ಮಾಡ್ತಾರೆ ರೇಷ್ಮೆ ಅವೆಲ್ಲ ಅಂದ್ಬಿಟ್ಟು ನಾನು ಕೊನೆಗೆ ಸುಗಂಧ ರಾಜ ಮಾಡಬೇಕು ಅಂತ ಅನಿಸ್ತು. ಫಸ್ಟು ಸುಗಂಧ ರಾಜ ಹಾಕಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ನಾವು ಹೊರಗಡೆ ಹಿಂಗೆ ಬೆಳೆದಿರೋರು ತವಿಂದ ಅವ್ರ ಹತ್ರ ಎಲ್ಲ ಮಾಹಿತಿ ತೊಗೊಂಡು ಬಂದು ನಾವು ಇಲ್ಲೆಲ್ಲ ಭೂಮಿ ಉಳುಮೆ ಮಾಡಿಸ್ಕೊಂಡು ಫಸ್ಟು ಬಂದು ಗೊಬ್ಬರ ಹಾಕಿ ಆಮೇಲೆ ಗೆಡ್ಡೆ ಎಲ್ಲ ನೆಟ್ಟಿ ಅದಾದಮೇಲೆ ವಾರಕ್ಕೊಂದು ಎರಡೆರಡು ಸತಿ ಮಳೆ ನೋಡಿಕೊಂಡು ನೀರು ಬಿಡ್ತಾ ಇರಬೇಕಾಗುತ್ತೆ. ತೇವಾಂಶ ನೋಡಿಕೊಂಡು ನೀರು ಬಿಡ್ತಾ ಅದಾದ ತಕ್ಷಣ ಆಮೇಲೆ ಸ್ಯಾಂಪಲ್ಲು ಅಂತ ಒಂದು ಮೂರು ತಿಂಗಳಿಗೆಲ್ಲ 1 ಕೆಜಿ 1/2 ಕೆಜಿ ಹಿಂಗೆಲ್ಲ ಸ್ಯಾಂಪಲ್ ಸ್ಟಾರ್ಟ್ ಆಗುತ್ತೆ. ಹೋಗ್ತಾ ಹೋಗ್ತಾ 2 ಕೆಜಿ 5 ಕೆಜಿ 10 ಕೆಜಿ ಹಿಂಗೆ 4 ತಿಂಗಳು 5 ತಿಂಗಳು 6 ತಿಂಗಳು ಆಗ್ತಾ 10 ಕೆಜಿ ಬರುತ್ತೆ. 6 ತಿಂಗಳು ಆದಮೇಲೆ ಕಂಪಲ್ಸರಿ ಬರುತ್ತೆ ಒಂದು 40 ಕೆಜಿ ಮಿನಿಮಮ್ ಅಂದರೆ 30 ಕೆಜಿ 1/2 ಎಕರೆ ತೋಟದಲ್ಲಿ 30 ಕೆಜಿ ಮಿನಿಮಮ್ ಓಡಿಸ್ಬೋದು. ಚೆನ್ನಾಗಿ ಮಾಡ್ತೀನಿ ಅಂದರೆ 60 ಕೆಜಿ ತಕ್ಕ ಬಿಡಿಸೋದಿದ್ದಾರೆ. ಈ ಸುಗಂಧರಾಜ ಹೂವದಲ್ಲಿ ಬಂದು 2 ಥರ ಬರುತ್ತೆ, ಒಂದು ನಾಟಿ ಮತ್ತು ಇನ್ನೊಂದು ಹೈಬ್ರಿಡು. ನಾಟಿಲಿ ಬಂದು ಇಳುವರಿ ಕಮ್ಮಿ ಇರುತ್ತೆ ಮತ್ತು ಸುವಾಸನೆ ಜಾಸ್ತಿ ಆಗುತ್ತೆ. ಅದರಲ್ಲಿ ನಾವು ಹೂವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದರಲ್ಲಿ ಸೆಂಟೆಡ್ಡು ಅದಕ್ಕೆ ಇಂತಿಷ್ಟ ಜಾಗಕ್ಕೆ ತೊಗೊಂಡು ಹೋಗಬೇಕು ಅಂತ ಇರುತ್ತೆ. ಈಗ ಸೆಂಟಂತ ಒಂದು ಫ್ಯಾಕ್ಟ್ರಿ ಇರುತ್ತೆ, ಈಗ ಮೈಸೂರು ಹತ್ರ ಎಲ್ಲ ಒಂದು ಫ್ಯಾಕ್ಟ್ರಿ ಇದೆ, ಈಗ ಅಲ್ಲಿಗೆ ತೊಗೊಂಡೋಗಿ ಇಂಥ ಜಾಗಕ್ಕೆ ಹಾಕಬೇಕು ಅಂತ ಇರುತ್ತೆ. ಈ ಹೈಬ್ರಿಡ್ ತಳಿ ಬಂದು ವರ್ಕ್ ಅಪ್ರೇಜ್ಬಲ್ಲು, ಇತರಲ್ಲಿ ಇಳುವರಿ ಜಾಸ್ತಿ ಬರುತ್ತೆ ಮತ್ತು ಆದಾಯ ಚೆನ್ನಾಗಿ ನೋಡ್ಬೋದು ಮತ್ತು ಕೀಪಿಂಗ್ ಕ್ವಾಲಿಟಿ ಇದೆ. ಈಗ ಬಂದು ಸುಗಂಧರಾಜ ಒಂದು ಕಡ್ಡಿಲಿ ಬಂದು ಹೂವು ಸ್ಟಾರ್ಟ್ ಆಗಿದ್ರೆ ಅದು ಒಂದು ಸತಿ ಸ್ಟಾರ್ಟ್ ಆದರೆ 15 ದಿನ ಕಂಟಿನ್ಯೂಸ್ಲಿ ಹೂವು ಕೊಡುತ್ತೆ. ಅದು ಬಂದು ಪ್ರತಿದಿನ 5 ಹೂವು ತಕ್ಕೂ ಬಿಡಿಸಿದ್ದೀವಿ ಒಂದು ಕಡ್ಡೀಲಿ, ಇಲ್ಲ ಮಿನಿಮಮ್ ಒಂದು 4 5 3 ಈ ಥರ ಎಲ್ಲ ಬಿಡಿಸ್ತಾ ಒಂದು 15 ದಿನ ಕಂಟಿನ್ಯೂಸ್ಲಿ ಆಗಿಬಿಡುತ್ತೆ. 15 ದಿನ ಆದಮೇಲೆ ಆ ಕಡ್ಡಿನ ನಾವು ಕೊಯ್ದು ಬೇರೆ ಕಡೆ ಹಾಕಿದ್ರೆ ಅದ್ರ ಪಕ್ಕ ಇನ್ನೂ ಚಿಗುರು ಬಂದು ಅಲ್ಲೇ ಹೂವು ಬತ್ತಾಯಿರುತ್ತೆ. ಪ್ರತಿದಿನ ಬಿಡಿಸ್ಬೇಕು ಹೂವನ್ನ, ಮತ್ತು ಹೂವು ಬಿಡಿಸೋದು ಅಂದರೆ ರಿಸ್ಕ್ ಅಂತ ಏನಿಲ್ಲ. ಆರಾಮಾಗಿ ಇಬ್ಬರು ಬಂದರೆ 50 ಕೆಜಿ ಹೂವನ್ನ ಎರಡಾಳು ಆರಾಮಾಗಿ 2 ಅವರಲ್ಲಿ ಬಿಡಿಸ್ಕೋಬೋದು. ಬೇರೆ ಹೂವು ಥರ ಎಲ್ಲ ಕಾಕಡ ಆ ಥರ ಎಲ್ಲ ಬಿಡ್ಸೋದ್ಕಿನ್ ಅವೆಲ್ಲ ರಿಸ್ಕು. ಈ ಸುಗಂಧರಾಜ ಏನು ಅಷ್ಟು ರಿಸ್ಕ್ ಇಲ್ಲ, ಆರಾಮ ಹೂವು ಬಿಡಿಸೋದೆಲ್ಲ ಆರಾಮಾಗಿ ಬಿಡ್ಸ್ಕೊಂಡು ಹೋಗ್ಬೋದು. ಈ ಫಾರ್ಮಿಂಗ್ ಬಂದು ಮೇನ್ ಬರೋದು ಅಂದರೆ ಕಳೆ. ಯಾವುದೇ ಕೆಲಸ ಯಾವುದೇ ಫಾರ್ಮಿಂಗ್ ಹೋಗ್ತೀನಿ ಅಂದರೆ ಕಳೆ ಅದೇ ಮೇನು. ಕಳೆ ಒಂದು ಇದು ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಪರ್ಯಾಯ ಅಂದರೆ ಚಿಕ್ಕದು ಒಂದು ವೀಡರು, ಪವರ್ ವೀಡರ್ ಥರ ಚಿಕ್ಕ ಟ್ಯಾಕ್ಟ್ರ್ ಬರುತ್ತೆ, ಅದನ್ನು ಮಾಡ್ಕೋಬೋದು. ಇಲ್ಲ ಬದು ಮಾಡಿ ಮಲ್ಚಿಂಗ್ ಪೇಪರ್ ಹಾಕೋತಾರೆ ಕೆಲವರು, ಮಲ್ಚಿಂಗ್ ಪೇಪರ್ ಹಾಕೋದ್ರಿಂದ ಕಳೆ ನಿಯಂತ್ರಣ ಮಾಡ್ಕೋಬೋದು. ಇಲ್ಲಾಂದರೆ ಆಳುಗಳು ಕಲ್ಪಿಸ್ಬೇಕು ಅಂದರೆ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗುತ್ತೆ. ಅದಕ್ಕೆ ಬೆಸ್ಟ್ ಆಪ್ಷನ್ ಅಂದರೆ ಚಿಕ್ಕದೊಂದು ವೀಡರ್ ತಂದು ಮಡಿಕೋಬಿಟ್ರೆ ಕಳೆ ಭೂಮಿನೂ ಉಳುಮೆ ಮಾಡ್ದಂಗೆ ಆಗುತ್ತೆ, ಕಳೆನೂ ಕಂಟ್ರೋಲ್ ಆಗುತ್ತೆ. ಈ ಸುಗಂಧರಾಜ ಬೆಳೆಯಲ್ಲಿ ಮೇನಾಗಿ 3 ಥರ ಡಿಸೀಸ್ ಕಾಣುತ್ತೆ. ಅದು ಬಂದು ಫಸ್ಟ್ ಬಂದು ಮಿಲಿಬಗ್ಸ್ ಅಂತ ಬರುತ್ತೆ. ಆ ಮಿಲಿಬಗ್ಸಲ್ಲಿ ಅದು ಕಾಂಡದಲ್ಲೆಲ್ಲ ಬಿಳಿ ಅಂತರ ಗೆಡ್ಡೆ ಒಳಗಡೆ ಸೇರ್ಕೊಬಿಡುತ್ತಿರುತ್ತೆ. ಅದು ಒಳಗಡೆ ರಸ ಎಲ್ಲ ಇರ್ಕೊಂಡು ಇರ್ಕೊಂಡು ಅದು ಬ್ಲ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಗಿಡ ಬಂದು. ಆವಾಗ ಅದಕ್ಕೆ ನಾವು ಬಾವಿಷ್ಟನ್ನೋ ಇಲ್ಲ ಕ್ಲೋರೋಫ್ಲೋರಿಪ್ಲಾಸು ಹಾಕಿ ನಾವು ಕಂಟ್ರೋಲ್ ಮಾಡ್ಬೋದು. ಅದು ಬಿಟ್ಟರೆ ಗೆಡ್ಡೆ ಕೊಳೆಯುವಂಥ ಒಂದು ರೋಗ ಬರುತ್ತೆ, ಅದಕ್ಕೆ ಬಾವಿಷ್ಟಿನ ಒಂದು ಮಾಡ್ತೀವಿ. ಇದು ಬಂದು ಸುಗಂಧರಾಜ ಗೆಡ್ಡೆ ಹಿಂಗಿರುತ್ತೆ. ಈಗ ಊದ್ ಕಟ್ಟಿ ಖಾಲಿ ಆಗ್ತಿರಂಗೆ ಇಲ್ಲಿ ಪಕ್ಕದಲ್ಲಿ ಇನ್ನೂ ಕಣ್ಣು ಬತ್ತಾ ಇರುತ್ತೆ. ಸುಮಾರು ಈತ ಸುಂಠಿ ಗೆಡ್ಡೆಲಿ ಹಿಂಗೆ ಕಣ್ಣು ಬರ್ತಿರುತ್ತೆ ಆ ಥರ ಕಣ್ಣು ಬತ್ತಾ ಇರುತ್ತೆ. ಅವು ಖಾಲಿ ಆದಂಗೆ ಖಾಲಿ ಆದಂಗೆ ನಮಗೆ ಪಕ್ಕದಲ್ಲಿ ಹೂವು ಬ್ರ್ಯಾಂಚಸ್ಗಳು ಜಾಸ್ತಿ ಆಗ್ತಾನೆ ಇರುತ್ತೆ. ನಾವು ಇದು ಗೆಡ್ಡೆ ಡೆವಲಪ್ ಆದಂಗೆ ನಮಗೆ ಬ್ರ್ಯಾಂಚಸ್ಗಳು ತುಂಬ ಜಾಸ್ತಿ ಆಗ್ತಾನೆ ಇರುತ್ತೆ. ಹಿಂಗೆ ಹಂಗಾಗಿ ಬಂದಿದ್ದು ಈಗ ಈ ಕಡೆ ಖಾಲಿ ಆಗ್ತಿದೆ ಅಂದಂಗೆ ಈ ಕಡೆ ಪಕ್ಕ ಕಡೆಯಲ್ಲಿ ಇನ್ನೊಂದು ಕಡೆಯಲ್ಲಿ ಬರುತ್ತೆ. ಹಿಂಗೆ ಪಕ್ಕ ಪಕ್ಕ ಹಂಗೆ ಆಗ್ತಾಯಿರುತ್ತೆ, ಗೆಡ್ಡೆನೂ ಡೆವಲಪ್ ಆಗ್ತಾಯಿರುತ್ತೆ. ಈಗ ನಾವು ಇಷ್ಟಪ್ಪ ಒಂದು ಗೆಡ್ಡೆ ನೆಟ್ಟಿದ್ದೀವಿ ಅಂದರೆ ಈಗ ಚಿಕ್ಕದು ಒಂದು ನಾವು 50 ಗ್ರಾಮ್ದು ಒಂದು ಗೆಡ್ಡೆ ನೆಟ್ಟಿದ್ದೀವಿ ಅಂದರೆ ನಾವು ಗೆಡ್ಡೆ ಕೀಳೋಷ್ಟು 3 ವರ್ಷದಲ್ಲ ಆ ಗೆಡ್ಡೆ ಸುತ್ತ ಅಂದ್ಕೊಂಡು 1 ಕೆಜಿ 2 ಕೆಜಿ ಎಷ್ಟಾಗಲ್ಲ ಗೆಡ್ಡೆ ಆಗಿರುತ್ತೆ. ಆಗ ನಾವು ಬೇಕಾದ ನಮಗೆ ಬೇಕಾದಷ್ಟು ನಾವು ಗೆಡ್ಡೆ ನೆಟ್ಕೋಬೋದು. ಇನ್ನು ಬೇಕಿಲ್ಲದೆ ಇದ್ದಾಗ ಬೇರೆಯವ್ರಿಗೂ ನಾವು ಕೊಡೋಕ್ಕೂ ಕೊಡ್ಬೋದು. ಈಗ ಇದ್ದಿದೆ ಅಂದಮೇಲೆ ಈ ಥರ ಹಿಂಗೆ ಇಸ್ಕೊಂಡು ನಾವು ಗೆಡ್ಡೆ ನೆಡಬೇಕಾದ್ರೆ ಈ ಥರ ಸಣ್ಣದಾಗಿ ಈ ದಪ್ಪಾಗಿರುತ್ತೆ ಗೆಡ್ಡೆ. ಹಿಂಗೆ ಇಸ್ಕೊಂಡು ಒಂದೊಂದು ಗೆಡ್ಡೆ ಹಿಂಗೆ ನೆಡಬೇಕಾಗುತ್ತೆ. ಈಗ ಮಾವು ತೆಂಗು ಈ ಥರ ಎಲ್ಲ ನೋಡ್ತೀವಿ ಅಂದರೆ ಅವೆಲ್ಲ ವರ್ಷಕ್ಕೆ ಒಂದ್ಸತಿ ಆದಾಯ. ಇಲ್ಲಿ ಡೈಲಿ ಆದಾಯ ಮಾಡ್ತಾಯಿರ್ಬೋದು, ಪ್ರತಿದಿನ ಆದಾಯ ನೋಡ್ತಾಯಿರ್ಬೋದು. ಮಿನಿಮಮ್ ಆದಾಯ ಮಿನಿಮಮ್ ನಾವು ಡೈಲಿ 20 ಕೆಜಿ ಹೂವು ಬಿಡಿಸ್ತೀವಿ ಅಂದರೆ ಮಿನಿಮಮ್ ರೇಟ್ 50 ರೂಪಾಯಿ ಅಂತ ಹಾಕ್ಕೊಂಡ್ರು ಡೈಲಿ 1000 ರೂಪಾಯಿ ಹೂವು ದುಡ್ಡಾಗುತ್ತೆ. ಹಂಗೆ ಪ್ರತಿದಿನ ಆದಾಯ ಇದೆ, ಒಳ್ಳೆ ಆದಾಯ ಇದೆ.